Morning, dear students. So, you know that we were discussing about the life processes. So, as I said in the last class, there are four important life processes for human beings. That is nutrition, respiration, transportation, and excretion. So, about the nutrition, we were already studied nutrition in plants and animals. So in the last class we were discussing about the respiration. So you came to know in the last class about what is respiration. Respiration nothing but it's an energy releasing process. Respiration is the energy releasing process. That means energy, the food or simple food or glucose converts into energy by using oxygen and releases carbon dioxide and water. So that energy is stored, energy is formed in the form of ADP, adenosine diphosphate, and is stored in the form of ATP. That means adenosine triphosphate. It's a ATP is the energy currency which is stored in our body, and when the energy is required, the ATP is used. So it converts in again into the ATP and then it is used by the body. So energy is prepared in our body, that is glucose converts into pyruvate. Glucose converts into pyruvate in the presence of oxygen in cytoplasm of the cell, and again pyruvate enter into the mitochondria and converts into energy, carbon dioxide, water in the presence of oxygen. That is aerobic respiration we were studied in the last class. That means there are two types of respiration. One is aerobic respiration and the another one is anaerobic respiration. Aerobic respiration and anaerobic respiration. So yesterday's class we were discussed about the aerobic respiration. Aerobic respiration nothing but in the presence of oxygen. So now we are going to study about anaerobic respiration. Anaerobic respiration. So anaerobic respiration nothing but respiration also takes place in the absence of oxygen also. Respiration is also takes place in the absence of oxygen. Andre oxygen illadenu kuda respiration agutte, and sometimes respiration takes place in the limited supply of oxygen or less supply of oxygen also. The conditions we will study now. So if respiration takes place in the absence of oxygen, it produces less energy. The comparison between in the presence of oxygen and in the absence of oxygen is, if it is respiration takes place in the presence of oxygen, it releases large amount of energy, and if it is in the absence of oxygen, that is less amount of energy. With that it produces lactic acid or ethanol. It produces lactic acid or ethanol and carbon dioxide and energy. It takes place in the muscle cells and yeast. So muscle cells alli andre namma body a muscles irutala muscle cells alli ee riti agutte. So nanu first condition heltini namma body alli yav riti in the absence of oxygen respiration agutte anta. ಸೊ ನಮ್ಮ ಬಾಡಿಯಲ್ಲಿ ಅನರೋಬಿಕ್ ರೆಸ್ಪಿರೇಷನ್ ಎಲ್ಲಾಗತ್ತಪ್ಪ ಅಂದರೆ ಮಸಲ್ ಸೆಲ್ಸಲ್ಲಿ ಮಾತ್ರ ಆಗುತ್ತೆ. ಇನ್ ದ ಮಸಲ್ ಸೆಲ್ಸ್ ಯಾವಾಗ ಆಗತ್ತೆ ಅಂತ ಅಂದರೆ ವೆನ್ ಮಸಲ್ ಸೆಲ್ಸ್ ಆರ್ ನಾರ್ಮಲಿ. ನೋಡಿರಿ ಕನ್ಫ್ಯೂಸ್ ಆಗಬೇಡ್ರಿ. ಹಾಗಾದರೆ ನಮ್ಮ ಬಾಡಿಯಲ್ಲೂ ಕೂಡ ಆಕ್ಸಿಜನ್ ಇಲ್ಲದೇ ರೆಸ್ಪಿರೇಷನ್ ಆಗತ್ತಾ ಅಂತ ಕೇಳಿದ್ರೆ ನೋ, ಇಟ್ ಈಸ್ ನಾಟ್ ಪಾಸಿಬಲ್. ನಾರ್ಮಲಾಗಿ ನಾವು ಉಸಿರಾಡ್ತೀವಿ, ಆಕ್ಸಿಜನ್ ತಗೊಳ್ತೀವಿ, ರೆಸ್ಪಿರೇಷನ್ ಆಗುತ್ತೆ, ಎನರ್ಜಿ ರಿಲೀಸ್ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡ್ತೀವಿ. ಅದನ್ನು ನಾವು ಆಲ್ರೆಡಿ ಓದಿದ್ದೀವಿ, ದಟ್ ಈಸ್ ಏರೋಬಿಕ್ ರೆಸ್ಪಿರೇಷನ್. ಸಮ್ ಸ್ಪೆಸಿಫಿಕ್ ಕಂಡೀಷನ್,
some specific condition, anaerobic respiration takes place in the particularly in the muscle cells. Muscle cells ಅಲ್ಲಿ ಮಾತ್ರ ಆಗುತ್ತೆ. ಅಲ್ಲಿ ಏನಾಗುತ್ತೆ muscle cells ಅಲ್ಲಿ ಅಂತ ಅಂದ್ರೆ ಗ್ಲೂಕೋಸ್ ಕನ್ವರ್ಟ್ ಮಸಲ್ ಸೆಲ್ಸ್ನ ಸೈಟೋಪ್ಲಾಸ್ಮ ಇರುತ್ತೆ. ನಾನು ಮೊನ್ನೆ ತೋರಿಸಿದೆ ಚಿತ್ರ ಬರೆದು, ಮಸಲ್ ಸೆಲ್ಸ್ನ ಸೈಟೋ ಗ್ಲೂಕೋಸ್ ನೋಡಿ, ಗ್ಲೂಕೋಸ್ ಇದೆ, ಇದು ಇನ್ ದ ಪ್ರೆಸೆನ್ಸ್ ಆಫ್ ಆಕ್ಸಿಜನ್ನೇ ಸೈಟೋಪ್ಲಾಸ್ಮದಲ್ಲಿ ಪೈರ್ವೇಟ್ ಆಗಿ ಕನ್ವರ್ಟ್ ಆಗಿಬಿಟ್ಟಿರುತ್ತೆ. ಇನ್ ದ ಪ್ರೆಸೆನ್ಸ್ ಆಫ್ ಆಕ್ಸಿಜನ್ ಅಂದರೆ ಕಡಿಮೆ ಆಕ್ಸಿಜನ್ ಇರುತ್ತೆ, ಅವಾಗ ಕಡಿಮೆ ಆಕ್ಸಿಜನ್ ಸಪ್ಲೈ ಇರುತ್ತೆ, ಅದಕ್ಕೆ ಪೈರ್ವೇಟ್ ಆಗಿ ಕನ್ವರ್ಟ್ ಆಗಿರುತ್ತೆ. ಆಮೇಲೆ ಮಸಲ್ ಸೆಲ್ಸಲ್ಲಿ ಏನಾಗಿರುತ್ತೆ, ಸೈಟೋಪ್ಲಾಸ್ಮ ಆದಮೇಲೆ ಮಸಲ್ ಸೆಲ್ಸಲ್ಲಿ ಇನ್ ದ ಅಬ್ಸೆನ್ಸ್ ಆಫ್ ಆಕ್ಸಿಜನ್, ಆಕ್ಸಿಜನ್ ಸಿಕ್ಕಿರಲ್ಲ ಆ ಗ್ಲೂಕೋಸ್ಗೆ ಅಥವಾ ಪೈರುವೇಟ್ಗೆ, ಆವಾಗ ಏನಾಗುತ್ತೆ, ಅದು ಲ್ಯಾಕ್ಟಿಕ್ ಆ್ಯಸಿಡ್ ರಿಲೀಸ್ ಆಗುತ್ತೆ, ಅದ್ರ ಜೊತೆಗೆ ಎನರ್ಜಿ ರಿಲೀಸ್ ಆಗುತ್ತೆ. ಲ್ಯಾಕ್ಟಿಕ್ ಆ್ಯಸಿಡ್ ಮತ್ತು ಎನರ್ಜಿ ರಿಲೀಸ್ ಆಗುತ್ತೆ, ಗೊತ್ತಾಗತ್ತಾ? ಎನರ್ಜಿ ರಿಲೀಸ್ ಆಗುತ್ತೆ, ಅದ್ರ ಜೊತೆಗೆ ಅನದರ್ ಬೈ ಪ್ರಾಡಕ್ಟ್ ಈಸ್ ರಿಲೀಸ್, ದಟ್ ಈಸ್ ಲ್ಯಾಕ್ಟಿಕ್ ಆ್ಯಸಿಡ್. ಯು ಹ್ಯಾವ್ ಟು ಅಂಡರ್ಸ್ಟ್ಯಾಂಡ್ ದ ಬೈ ಪ್ರಾಡಕ್ಟ್ ಈಸ್ ರಿಲೀಸ್ಡ್, ದಟ್ ಒನ್ ಈಸ್ ಲ್ಯಾಕ್ಟಿಕ್ ಆ್ಯಸಿಡ್. ಅರ್ಥ ಆಗ್ತಿದೆ ಅಲ್ವಾ? ಸೊ ಇದು ಯಾವಾಗ ನಡೆಯುತ್ತಪ್ಪ ಅಂತ ಅಂದರೆ, ಸಿಕ್ಕಾಪಟ್ಟೆ ನಾವು ವರ್ಕ್ ಮಾಡಿದಾಗ, ಜಾಸ್ತಿ ವರ್ಕ್ ಮಾಡಿರ್ತೀವಿ. ಫಾರ್ ಎಕ್ಸಾಂಪಲ್ ಸ್ಪೋರ್ಟ್ಸ್ ಮನ್ಸ್ಗಳಿಗೆ ಈ ರೀತಿ ಆಗುತ್ತೆ, ಇದು ಈ ಕೆಲಸ ಆಗುತ್ತೆ ಅಂದರೆ ಲ್ಯಾಕ್ಟಿಕ್ ಆ್ಯಸಿಡ್ ಪ್ರೊಡ್ಯೂಸ್ ಆಗುತ್ತೆ. ಇದರಿಂದ ಒಂದು ತೊಂದರೆ ಬರುತ್ತೆ ಏನಪ್ಪ ಅಂದರೆ, ಈ ಲ್ಯಾಕ್ಟಿಕ್ ಆ್ಯಸಿಡ್ ನಮ್ಮ ಮಸಲ್ಸಲ್ಲಿ ರಿಲೀಸ್ ಆಗುತ್ತೆ, ಈ ರೀತಿ ಅನರೋಬಿಕ್ ರೆಸ್ಪಿರೇಷನ್ ಆದಾಗ, ಅಂದರೆ ಆಕ್ಸಿಜನ್ನ ಕೊರತೆ ಆದಾಗ ಈ ರೀತಿ ರೆಸ್ಪಿರೇಷನ್ ಆಗುತ್ತೆ, ಅಂದರೆ ಎನರ್ಜಿ ರಿಲೀಸ್ ಆಗುತ್ತೆ. ಆ ಟೈಮಲ್ಲಿ ಆ ಲ್ಯಾಕ್ಟಿಕ್ ಆ್ಯಸಿಡ್ ರಿಲೀಸ್ ಆಗುತ್ತೆ. ಆ ಲ್ಯಾಕ್ಟಿಕ್ ಆ್ಯಸಿಡ್ ಕಾಸಸ್ ದ ಮಸಲ್ ಕ್ರ್ಯಾಂಪ್ಸ್ ಇನ್ ದ ಬಾಡಿ. ಮಸಲ್ಸ್ ಕ್ರ್ಯಾಂಪ್ಸ್ ಆಗುತ್ತೆ ಅಂದರೆ, ಈ ಮಸಲ್ಸ್ಗಳನ್ನು ಮತ್ತೆ ಮೂಮೆಂಟ್ ಮಾಡೋದಕ್ಕಾಗಲ್ಲ, ಮಸಲ್ಸ್ ಮೂಮೆಂಟ್ ಮಾಡೋದನ್ನು ನಿಲ್ಲಿಸ್ಬಿಡ್ತವೆ. ಮಸಲ್ ಕ್ರ್ಯಾಂಪ್ಸ್ ಅಂತ ಕರಿತೀವಿ ನಾವು ಅದನ್ನು. ಈ ಸ್ಪೋರ್ಟ್ಸ್ಮನ್ಗಳು ನೋಡ್ರಿ, ಸಿಕ್ಕಾಪಟ್ಟೆ ಓಡ್ತಾ ಇರ್ತಾರೆ, ಸಡನ್ನಾಗಿ ಬಿದ್ದುಬಿಡ್ತಾರೆ, ಏನು ಕಾಲು ಕೈಯ ಕಾಲುಗಳನ್ನ ಅಲ್ಲಾಡ್ಸೋಕ್ಕೆ ಆಗೋಲ್ಲ, ಅದು ಮಸಲ್ ಕ್ರ್ಯಾಂಪ್ಸ್. ನೀವು ಕ್ರಿಕೆಟ್ ಫೀಲ್ಡಲ್ಲೆಲ್ಲ ನೋಡಿರ್ಬೋದು, ಮಸಲ್ ಕ್ರ್ಯಾಂಪ್ಸ್ ಅಂತ ಹೇಳ್ತಾ ಇರ್ತಾರೆ ಅವರು. ಆಮೇಲೆ ಎಲ್ಲ ಸ್ಪೋರ್ಟ್ಸ್ಮನ್ಸ್ಗಳು ಸಿಕ್ಕಾಪಟ್ಟೆ ಆಟ ಆಡಿದಾಗ, ಸಿಕ್ಕಾಪಟ್ಟೆ ಟಯರ್ಡ್ ಆದಾಗ, ಸಿಕ್ಕಾಪಟ್ಟೆ ಸಡನ್ನಾಗಿ ವರ್ಕ್ ಮಾಡಿದಾಗ ಆಕ್ಸಿಜನ್ನ ಕೊರತೆ ಆಗಿ ಅವ್ರಿಗೇನಾಗುತ್ತೆ, ಇಲ್ಲ ಅಂದರೆ ಎಕ್ಸ್ಟ್ರಾ ಎನರ್ಜಿ ಬೇಕಾಗಿರುತ್ತೆ. ನಾವು ಮಾಮೂಲಿ ರೆಸ್ಪಿರೇಷನ್ ಮಾಡೋದಕ್ಕಿಂತ ರೆಸ್ಪಿರೇಷನ್ ಮಾಡಿದಾಗ ರಿಲೀಸ್ ಆಗಿರುವಂಥ ಎನರ್ಜಿ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಎನರ್ಜಿ ಬೇಕಾಗುತ್ತೆ. ಆವಾಗ ಆಕ್ಸಿಜನ್ ಆಬ್ಸೆನ್ಸ್ ಇರುತ್ತೆ, ಅಂದರೆ ಆಕ್ಸಿಜನ್ನ ಕೊರತೆ ಆಗಿರುತ್ತೆ ಅವರಿಗೆ. ಆಗ ಮಸಲ್ಸಲ್ಲಿ ಮಸಲ್ಸಲ್ಲಿ ತಾನೇ ಕೆಲಸ ಮಾಡೋದು, ಮಸಲ್ಸಲ್ಲಿ ಎನರ್ಜಿ ರಿಲೀಸ್ ಆಗಬೇಕಾಗಿರೋದು. ಹಾಗಾಗಿ ಅಲ್ಲಿ ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್ ಆಲ್ಸೋ ರೆಸ್ಪಿರೇಷನ್ ಟೇಕ್ಸ್ ಪ್ಲೇಸ್. ಆವಾಗ ಒಂದಿಷ್ಟು ಎಕ್ಸ್ಟ್ರಾ ಎನರ್ಜಿ ಪ್ರೊಡ್ಯೂಸ್ ಆಗುತ್ತೆ, ಅದ್ರ ಜೊತೆಗೆ ಲ್ಯಾಕ್ಟಿಕ್ ಆ್ಯಸಿಡ್ ಕೂಡ ಪ್ರೊಡ್ಯೂಸ್ ಆಗುತ್ತೆ. ಆ ಲ್ಯಾಕ್ಟಿಕ್ ಆ್ಯಸಿಡ್ ಕಾಸಸ್ ದ ಮಸಲ್ ಕ್ರ್ಯಾಂಪ್ಸ್. ಸ್ವಲ್ಪ ಹೊತ್ತಾದಮೇಲೆ ಫಿಸಿಯೋ ಬಂದು ಅವರ ಡಾಕ್ಟರ್ ಇರ್ತಾರೆ, ಅವ್ರು ಬಂದು ಕಾಲು ಕೈ ಸ್ವಲ್ಪ ಅಲ್ಲಾಡ್ಸೋದ್ರ ಮುಖಾಂತರ ಆ ಲ್ಯಾಕ್ಟಿಕ್ ಆ್ಯಸಿಡ್ನ ಬಾಡಿ ಆ ಮಸಲ್ಸಿಂದ ರಿಲೀಸ್ ಮಾಡ್ತಾರೆ, ಅವಾಗ ಸರಿ ಆಗ್ತಾರೆ. ಗೊತ್ತಾಗತ್ತಲ್ವ? ದಟ್ ಈಸ್ ಇಟ್ ಕಾಸಸ್ ದ ಮಸಲ್ ಕ್ರ್ಯಾಂಪ್ಸ್. ಸೊ ಒನ್ ಟೈಪ್ ಆಫ್ ಅನರೋಬಿಕ್ ರೆಸ್ಪಿರೇಷನ್ ನಿಮ್ಗೆ ಗೊತ್ತಾಯಿತು. ಇನ್ ದ ನಾರ್ಮಲ್ ಹ್ಯೂಮನ್ ಬಾಡಿ ಇಟ್ ಟೇಕ್ಸ್ ಪ್ಲೇಸ್ ಇನ್ ದ ನಾರ್ಮಲ್ ಹ್ಯೂಮನ್ ಬಾಡಿ. ಸೊ ವಿ ಹ್ಯಾವ್ ಅನದರ್ ಟೈಪ್ ಆಫ್ ರೆಸ್ಪಿರೇಷನ್, ಅದೆಲ್ಲಿ ಅಪ್ಪ ಅಂದರೆ ಈಸ್ಟ್ ಸೆಲ್ಸಲ್ಲಿ ಮತ್ತು ಸಮ್ ಆಫ್ ದ ಅನರೋಬಿಕ್ ಬ್ಯಾಕ್ಟೀರಿಯಾಸ್ ಆರ್ ದೇರ್. ಅನರೋಬಿಕ್ ಬ್ಯಾಕ್ಟೀರಿಯಾದಲ್ಲಿ ಈ ರೀತಿ ಆಗುತ್ತೆ ಈಸ್ಟ್ ಸೆಲ್ಸಲ್ಲಿ. ಸೊ ಹೇಗೆ ಅಂತ ಅಂದರೆ, ಅವುಗಳಿಗೆ ಆಕ್ಸಿಜನ್ನ ಅವಶ್ಯಕತೆ ಇಲ್ಲ. ಆಕ್ಸಿಜನ್ ಇಲ್ಲದೇ ಇಟ್ ಪ್ರಿಪೇರ್ಸ್ ದ ಎನರ್ಜಿ, ಬಟ್ ದ ಅಮೌಂಟ್ ಆಫ್ ಎನರ್ಜಿ ಈಸ್ ವೆರಿ ಲೆಸ್ ಆ್ಯಂಡ್ ಇಟ್ ಈಸ್ ಎನಫ್ ಫಾರ್ ದಟ್ ಈಸ್ಟ್ ಸೆಲ್. ಆ ಈಸ್ಟ್ ಸೆಲ್ಗೆ ಸಾಕು ಅಷ್ಟು ಎನರ್ಜಿ. ಸೊ ಏನಾಗುತ್ತೆ ಅಂದರೆ, ಗ್ಲೂಕೋಸ್ ಕನ್ವರ್ಟೆಡ್ ಇಂಟು ಪೈರುವೇಟ್ ಆ್ಯಂಡ್ ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್ ದ ಪೈರುವೇಟ್ ಕನ್ವರ್ಟೆಡ್ ಇಂಟು ಎಥೆನಾಲ್, ಕಾರ್ಬನ್ ಡೈಆಕ್ಸೈಡ್ ಆ್ಯಂಡ್ ಎನರ್ಜಿ. ಯು ಹ್ಯಾವ್ ಟು ರಿಮೆಂಬರ್, ಇದು ಈಸ್ಟ್ ಸೆಲ್ಸಲ್ಲಾದರೆ ಎಥೆನಾಲು ಕಾರ್ಬನ್ ಡೈಆಕ್ಸೈಡು ಎನರ್ಜಿ ರಿಲೀಸ್ ಆಗುತ್ತೆ, ಅದೇ ಮಸಲ್ ಸೆಲ್ಸಲ್ಲಾದರೆ ಲ್ಯಾಕ್ಟಿಕ್ ಆ್ಯಸಿಡ್ ಮತ್ತು ಎನರ್ಜಿ ರಿಲೀಸ್ ಆಗುತ್ತೆ. ಯು ಹ್ಯಾವ್ ಟು ರಿಮೆಂಬರ್. ಸೊ ಗ್ಲೂಕೋಸ್ ಕನ್ವರ್ಟೆಡ್ ಇಂಟು ಪೈರುವೇಟ್ ಇನ್ ದ ಸೈಟೋಪ್ಲಾಸ್ಮ. ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್ ಎಥೆನಾಲ್ ಈಸ್ ರಿಲೀಸ್ಡ್ ಇನ್ ದ ಈಸ್ಟ್ ಸೆಲ್. ಈಸ್ಟ್ ಸೆಲ್ಲಲ್ಲಿ ಎಥೆನಾಲ್ ರಿಲೀಸ್ ಆಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ, ಮತ್ತು ಈಸ್ಟ್ ಅಂತ ಕೇಳಿದ್ದೀರಾ ನೀವು, ಎನರ್ಜಿ ರಿಲೀಸ್ ಆಗುತ್ತೆ. ಸೊ ಈಸ್ಟ್ ಅಂದರೆ ಇದು ಏನು, ಬೇಕ್ರಿಗಳಲ್ಲೆಲ್ಲ ಬ್ರೆಡ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ ನೋಡಿರಿ, ಅದು ಬಿಟ್ಟರೆ ಮತ್ತು ಫರ್ಮೆಂಟೇಷನ್ ಪ್ರೋಸೆಸ್ಗೆ ಇಡ್ಲಿ ಕೇಕ್ಗಳನ್ನ ಮಾಡೋದಕ್ಕೆ ಯೂಸ್ ಮಾಡ್ತಾರೆ, ಇಡ್ಲಿ ಮಾಡೋದಕ್ಕೆ ಯೂಸ್ ಮಾಡ್ತಾರೆ, ದೋಸೆ ಮಾಡೋದಕ್ಕೆ ಯೂಸ್ ಮಾಡ್ತಾರೆ ಈಸ್ಟನ್ನು. ಸೊ ಅಲ್ಲಿ ಏನಾಗುತ್ತೆ, ಎಥೆನಾಲ್ ಆಲ್ಕೋಹಾಲ್ ಎಥೆನಾಲ್ ನಥಿಂಗ್ ಬಟ್ ಈಥೈಲ್ ಆಲ್ಕೋಹಾಲ್, ಓಕೆನಾ? ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ. ಆ ಕಾರ್ಬನ್ ಡೈಆಕ್ಸೈಡ್ ಇದು ಈಸ್ಟ್ ಹಾಕಿದಾಗ ಅದು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡುತ್ತಲ್ಲ, ಆ ಕಾರ್ಬನ್ ಡೈಆಕ್ಸೈಡ್ಗಳು ಡೈಆಕ್ಸೈಡು ಬ್ರೆಡ್ಡಿಂದ ಹೊರಗಡೆ ಬರಬೇಕಾದ್ರೆ ಗ್ಯಾಸ್, ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಬ್ರೆಡ್ಡಿಂದ ಹೊರಗಡೆ ಬರಬೇಕಾದ್ರೆ ಅದು ಹೋಲ್ಸ್ಗಳನ್ನ ಮಾಡ್ಕೊಂಡು ಹೊರಗಡೆ ಬರುತ್ತೆ, ಇಟ್ ಬಿಕಮ್ಸ್ ಅ ಸ್ಪಾಂಜಿ. ಹಾಗಾಗಿ ಬ್ರೆಡ್ ಸ್ಮೂತ್ ಆಗಿರುತ್ತೆ. ಇನ್ನು ಫರ್ಮೆಂಟೇಷನ್ ಪ್ರೋಸೆಸ್
ಬೀವರೇಜಸ್ಗಳನ್ನ ತಯಾರು ಮಾಡೋದಕ್ಕೆ ಯೂಸ್ ಮಾಡ್ತಾರೆ, ಅಂದರೆ ನಥಿಂಗ್ ಬಟ್ ವೈನ್ಸ್, ಆಲ್ಕೋಹಾಲ್ ವೈನ್ಸ್ನ ತಯಾರು ಮಾಡೋದಕ್ಕೆ ಯೂಸ್ ಮಾಡ್ತಾರೆ ಈ ಈಸ್ಟನ್ನು, ಅದು ಆ್ಯನರೋಬಿಕ್ ರೆಸ್ಪಿರೇಷನ್ ನ ಮುಖಾಂತರ. ಸೊ ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್. ಅರ್ಥ ಆಗಿದೆ ಅಲ್ವಾ ಆ್ಯನರೋಬಿಕ್ ರೆಸ್ಪಿರೇಷನ್? ಶಲ್ ವಿ ಮೂವ್ ಆನ್ ಟು ದ ನೆಕ್ಸ್ಟ್ ಆ್ಯಂಡ್ ಟೇಕ್ ಡೌನ್ ದ ಕ್ವೆಶನ್. ವಾಟ್ ಈಸ್ ಆ್ಯನರೋಬಿಕ್ ರೆಸ್ಪಿರೇಷನ್? ಗಿವ್ ಎಕ್ಸಾಂಪಲ್, ಗಿವ್ ಟೂ ಟೈಪ್ಸ್ ಆಫ್ ಎಕ್ಸಾಂಪಲ್. ಒನ್ ಈಸ್ ಫ್ರಮ್ ಮಸಲ್ ಸೆಲ್ಸ್, ಅನದರ್ ಒನ್ ಈಸ್ ಇನ್ ಈಸ್ಟ್ ಸೆಲ್. ವಾಟ್ ಈಸ್ ಆ್ಯನರೋಬಿಕ್ ರೆಸ್ಪಿರೇಷನ್? ಗಿವ್ ಟೂ ಟೈಪ್ಸ್ ಆಫ್ ಎಕ್ಸಾಂಪಲ್. ಸೊ ಇನ್ನೊಂದ್ಸರಿ ಇಲ್ಲೇ ಇದೆ ನೋಡ್ರಿ ಚಾರ್ಟ್, ಅದರದ್ದು ಗ್ಲೂಕೋಸ್ ಇರುತ್ತೆ ಸೈಟೋಪ್ಲಾಸ್ಮದಲ್ಲಿ. ಎಲ್ಲಿ ಇದು ಕಾಮನ್ ಫಾರ್ ಆಲ್, ಎಲ್ಲರಿಗೂ ಕಾಮನ್ ಅಂದರೆ ಹ್ಯೂಮನ್ ಬೀಯಿಂಗ್ಸಲ್ಲಿ ನಾರ್ಮಲ್ ಆಗಿ ರೆಸ್ಪಿರೇಷನ್ ಆಗುತ್ತೆ ಅಲ್ಲಿ ಇನ್ ದ ಪ್ರೆಸೆನ್ಸ್ ಆಫ್ ಆಕ್ಸಿಜನ್, ಅದಕ್ಕೂ ಕಾಮನ್. ಆಮೇಲೆ ಮಸಲ್ ಸೆಲ್ಸ್ ರೆಸ್ಪಿರೇಷನ್ ಆಗುತ್ತೆ ಹ್ಯೂಮನ್ಸಲ್ಲಿ, ಅದಕ್ಕೂ ಕಾಮನ್. ಆ್ಯಂಡ್ ಈ ಸೆಲ್ಸಿಗೂ ಕಾಮನ್. ಏನು ಗ್ಲೂಕೋಸ್ ಇದ್ದಿದ್ದು ಪ್ರೆಸೆನ್ಸ್ ಆಫ್ ಆಕ್ಸಿಜನ್ ಸೈಟೋಪ್ಲಾಸ್ಮದಲ್ಲಿ ಇನ್ ದ ಪ್ರೆಸೆನ್ಸ್ ಆಫ್ ಆಕ್ಸಿಜನ್ ಪೈರ್ವೇಟ್ ಪ್ಲಸ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಈ ಪೈರ್ವೇಟ್ ಇದ್ದಿದ್ದು ಇನ್ ದ ಪ್ರೆಸೆನ್ಸ್ ಆಫ್ ಆಕ್ಸಿಜನ್ ಮೈಟೋಕಾಂಡ್ರಿಯಾದಲ್ಲಿ ಏನಾಗುತ್ತೆ, ಕಾರ್ಬನ್ ಡೈಆಕ್ಸೈಡ್ ವಾಟರ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಗೊತ್ತಾಗತ್ತಾ? ಆ್ಯಂಡ್ ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್ ಇನ್ ದ ಮಸಲ್ ಸೆಲ್ಸ್, ಆಬ್ಸೆನ್ಸ್ ಆಫ್ ಇದೇನೆ ಮತ್ತು ಆಬ್ಸೆನ್ಸ್ ಆಫ್ ಆಕ್ಸಿಜನ್ ಮಸಲ್ ಸೆಲ್ಸ್ ಅಲ್ಲಾದರೆ ಲ್ಯಾಕ್ಟಿಕ್ ಆ್ಯಸಿಡ್ ಮತ್ತು ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಇದೇನೆ ಇನ್ ದ ಪ್ರೆಸೆನ್ಸ್ ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್ ಇನ್ ಈಸ್ಟ್ ಸೆಲ್ಸ್, ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್ ಈಸ್ಟ್ ಸೆಲ್ಸಲ್ಲಿ ಎಥನಾಲ್ ಕಾರ್ಬನ್ ಡೈಆಕ್ಸೈಡ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ. ಎಥನಾಲ್ ನಥಿಂಗ್ ಬಟ್ C2H5OH ಈಸ್ ದ ಫಾರ್ಮುಲಾ. ಗೊತ್ತಾಗತ್ತೆ? ಈಥೈಲ್ ಆಲ್ಕೋಹಾಲ್ ನಾವು ಸ್ಪಿರಿಟ್ ಲ್ಯಾಂಪಲ್ಲೆಲ್ಲ ಯೂಸ್ ಮಾಡ್ತೀವಲ್ಲ, ಅದು. ಅರ್ಥ ಆಗಿದೆ ಅಲ್ವಾ? ಸೊ ದಿಸ್ ಈಸ್ ಏರೋಬಿಕ್ ರೆಸ್ಪಿರೇಷನ್ ಆ್ಯಂಡ್ ಅನರೋಬಿಕ್ ರೆಸ್ಪಿರೇಷನ್. ಸೊ ನೆಕ್ಸ್ಟ್ ವಿಲ್ ಮೂವ್ ಆನ್ ಟು ದ ಕ್ವೆಶನ್. ವಿ ಹ್ಯಾವ್ ಒನ್ ಕ್ವೆಶನ್, ದಟ್ ಈಸ್ ದ ಬ್ರೇಕ್ ಡೌನ್ ಆಫ್ ಪೈರುವೇಟ್ ಟು ಗಿವ್ ಕಾರ್ಬನ್ ಡೈಆಕ್ಸೈಡ್ ವಾಟರ್ ಆ್ಯಂಡ್ ಎನರ್ಜಿ ಟೇಕ್ಸ್ ಪ್ಲೇಸ್ ಇನ್. ಬ್ರೇಕ್ ಡೌನ್ ಆಫ್ ಪೈರುವೇಟ್ ಟು ಗಿವ್ ಕಾರ್ಬನ್ ಡೈಆಕ್ಸೈಡ್ ವಾಟರ್ ಆ್ಯಂಡ್ ಎನರ್ಜಿ ಟೇಕ್ಸ್ ಪ್ಲೇಸ್ ಇನ್. ಆಪ್ಷನ್ ಎ ಸೈಟೋಪ್ಲಾಸ್ಮ, ಆಪ್ಷನ್ ಬಿ ಮೈಟೋಕಾಂಡ್ರಿಯಾ, ಆಪ್ಷನ್ ಸಿ ಕ್ಲೋರೋಪ್ಲಾಸ್ಟ್, ಆಪ್ಷನ್ ಡಿ ನ್ಯೂಕ್ಲಿಯಸ್. ಸೆಲೆಕ್ಟ್ ಯುವರ್ ಆನ್ಸರ್. ಸೊ ಲೆಟ್ಸ್ ಸಿ ದ ಆನ್ಸರ್. ದ ಬ್ರೇಕ್ ಡೌನ್ ಆಫ್ ಪೈರುವೇಟ್ ಟು ಗಿವ್ ಕಾರ್ಬನ್ ಡೈಆಕ್ಸೈಡ್ ವಾಟರ್ ಆ್ಯಂಡ್ ಎನರ್ಜಿ ಟೇಕ್ಸ್ ಪ್ಲೇಸ್ ಇನ್ ಮೈಟೋಕಾಂಡ್ರಿಯಾ. ಸೊ ಈ ಆನ್ಸರ್ ಸೆಲೆಕ್ಟ್ ಮಾಡಿದ್ರಾ ಎಲ್ಲರೂ? ಆಪ್ಷನ್ ಬಿ ಸೆಲೆಕ್ಟ್ ಮಾಡಿದ್ರಾ? ಮೈಟೋಕಾಂಡ್ರಿಯಾ ಈಸ್ ದ ಆನ್ಸರ್. ಓಕೆ ರೈಟ್. ಸೊ ಅನದರ್ ಕ್ವೆಶನ್ ವಿ ಹ್ಯಾವ್, ರೈಟ್ ದ ಈಕ್ವೇಶನ್ ಫಾರ್ ದ ಪ್ರೋಸೆಸ್ ಆಫ್ ಬ್ರೇಕ್ ಡೌನ್ ಆಫ್ ಗ್ಲೂಕೋಸ್ ಇನ್ ಎ ಸೆಲ್ ಇನ್ ದ ಪ್ರೆಸೆನ್ಸ್ ಆಫ್ ಆಕ್ಸಿಜನ್ ಆ್ಯಂಡ್ ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್. ಪ್ರೆಸೆನ್ಸ್ ಆಫ್ ಆಕ್ಸಿಜನಲ್ಲಿ ಯಾವ ಈಕ್ವೇಶನ್ ಇದೆ, ಈಕ್ವೇಶನ್ ಬರ್ಕೊಳ್ರಿ, ಈಕ್ವೇಶನ್ಗೆ ಆನ್ಸರ್ ಮಾಡಬೇಕು ನೀವು ಹೋಮ್ವರ್ಕಲ್ಲಿ. ರೈಟ್ ದ ಈಕ್ವೇಶನ್ ಫಾರ್ ದ ಪ್ರೋಸೆಸ್ ಆಫ್ ಬ್ರೇಕ್ ಡೌನ್ ಆಫ್ ಗ್ಲೂಕೋಸ್ ಇನ್ ಎ ಸೆಲ್ ಇನ್ ದ ಪ್ರೆಸೆನ್ಸ್ ಆಫ್ ಆಕ್ಸಿಜನ್ ಇನ್ ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್. ಟೇಕ್ ಡೌನ್ ದಿಸ್ ಕ್ವೆಶನ್. ಕ್ವೆಶನ್ ಬರ್ಕೊಂಡ್ರಿ ಅಲ್ವಾ? ರೈಟ್ ದ ಈಕ್ವೇಶನ್ ಫಾರ್ ದ ಪ್ರೋಸೆಸ್ ಆಫ್ ಬ್ರೇಕ್ ಡೌನ್ ಆಫ್ ಗ್ಲೂಕೋಸ್ ಇನ್ ಎ ಸೆಲ್ ಇನ್ ದ ಪ್ರೆಸೆನ್ಸ್ ಆಫ್ ಆಕ್ಸಿಜನ್ ಒಂದು ಈಕ್ವೇಶನ್ ಬರೀಬೇಕು, ದ ಆಬ್ಸೆನ್ಸ್ ಆಫ್ ಆಕ್ಸಿಜನ್ ಅನದರ್ ಈಕ್ವೇಶನ್. ಸೊ ಕಮಿಂಗ್ ಟು ದ ರೆಸ್ಪಿರೇಷನ್ ಇನ್ ಹ್ಯೂಮನ್ಸ್. ಹ್ಯೂಮನ್ಸಲ್ಲಿ ಯಾವ ರೀತಿ ರೆಸ್ಪಿರೇಷನ್ ಆಗುತ್ತೆ, ದಟ್ ಈಸ್ ರೆಸ್ಪಿರೇಟ್ರಿ ಸಿಸ್ಟಮ್ ಇನ್ ಹ್ಯೂಮನ್ಸ್. ಸೊ ಲಂಗ್ಸ್, ಯು ನೋ ದಟ್ ನಮಗೆ ಲಂಗ್ಸ್ ಇದೆ, ಅದರ ಮುಖಾಂತರ ರೆಸ್ಪಿರೇಷನ್ ಮಾಡ್ತೀವಿ. ಸೊ ವಾಟ್ ಆರ್ ದ ಆರ್ಗನ್ಸ್ ವಿಚ್ ಫಾರ್ಮ್ಸ್ ದ ರೆಸ್ಪಿರೇಟ್ರಿ ಸಿಸ್ಟಮ್, ದಟ್ ಒನ್ ವಿ ವಿಲ್ ಡಿಸ್ಕಸ್. ಸೊ ಮೈನ್ ಆರ್ಗನ್ಸ್ ಆಫ್ ದ ರೆಸ್ಪಿರೇಟ್ರಿ ಸಿಸ್ಟಮ್ ಈಸ್, ಫಸ್ಟ್ ಒನ್ ಇಟ್ ಸ್ಟಾರ್ಟ್ಸ್ ವಿತ್ ನಾಸ್ಟ್ರಿಲ್ಸ್, ದಟ್ ಮೀನ್ಸ್ ನಾಸಲ್ ಕ್ಯಾವಿಟಿ. ನಾಸ್ಟ್ರಿಲ್ಸ್ ಅಂದರೆ ನಾಸಲ್ ಕ್ಯಾವಿಟಿ ಆ್ಯಂಡ್ ನಾಸ್ಟ್ರಿಲ್ಸ್ ಅಂದರೆ ಹೋಲ್ಸ್. ಫಸ್ಟ್ ಮೂಗಲ್ಲಿ ಹೋಲ್ಸ್ ಇರುತ್ತಲ್ಲ ನೋಸಲ್ಲಿ, ಅದು ಅಂದರೆ ಮುಂದೆ ಹೋಗೋದು ಅದು ನಾಸಲ್ ಕ್ಯಾವಿಟಿ. ಆ್ಯಂಡ್ ಆಫ್ಟರ್ ದಟ್ ಫ್ಯಾರಿಂಗ್ಸ್ ಇದೆ ಇಲ್ಲಿ ಆ್ಯಂಡ್ ಲ್ಯಾರಿಂಗ್ಸ್ ಇದೆ. ಅದು ಆಫ್ಟರ್ ದಟ್ ಟ್ರೇಕಿಯಾ ಇದೆ. ಸೊ ದಿಸ್ ಇಸ್ ಟ್ರೇಕಿಯಾ. ಆ್ಯಂಡ್ ಆಫ್ಟರ್ ದಟ್ ಬ್ರಾಂಕೈಸ್ ಅಂದರೆ ಡಿವೈಡ್ ಆಗುತ್ತಲ್ಲ, ಅದು ಬ್ರಾಂಕೈಸ್. ಆ್ಯಂಡ್ ಬ್ರಾಂಕಿಯೋಲ್ಸ್ ಫುಲ್ ಡಿವೈಡ್ ಆಗುತ್ತಲ್ಲ, ಇದು ಬ್ರಾಂಕಿಯೋಲ್ಸ್. ಅದಾದಮೇಲೆ ಲಂಗ್ಸ್ ಅಂದರೆ ಆಲ್ವಿಯೋಲೈ, ಇದು ಲಂಗ್ಸ್. ಆಲ್ವಿಯೋಲೈ ಬಲೂನ್ ಲೈಕ್ ಸ್ಟ್ರಕ್ಚರ್ಸ್ ಇದಾವೆ ನೋಡ್ರಿ, ಇವುಗಳನ್ನ ಆಲ್ವಿಯೋಲೈ ಅಂತ ಕರಿತೀವಿ. ಆ್ಯಂಡ್ ಅಟ್ ದ ಎಂಡ್ ಡಯಾಫ್ರಾಗಮ್, ಬ್ಲ್ಯಾಕ್ ಲೈನ್ ಕಾಣ್ತಿದೆಯಲ್ಲ, ಅದು ಡಯಾಫ್ರಾಗಮ್. ಸೊ ಗೊತ್ತಾಗ್ತಿದೆ ಅಲ್ವಾ? ಸೊ
with the diaphragm. So this is the structure of the respiratory system. In the diagram is important in the point of examination. Take down the question, draw the neat labeled diagram of respiratory system in humans. Draw the neat labeled diagram of respiratory system in humans. So very simple ಆಗಿ ಹೇಳ್ತಾ ಹೋಗ್ತೀನಿ ನಾನು. ಏನೂ ಇಲ್ಲ, ನಿಮ್ಗೆ ಗೊತ್ತಾ ಇದೆ, ನಾವು ಆಕ್ಸಿಜನನ್ನು ತಗೊಳ್ತೀವಿ, ನೋಸ್ ಮುಖಾಂತರ ಆಕ್ಸಿಜನ್ನ ತಗೊಳ್ತೀವಿ. ಆಕ್ಸಿಜನ್ನು ನಾಝಲ್ ಕ್ಯಾವಿಟಿ ಮುಖಾಂತರ ಒಳಗಡೆ ಬರುತ್ತೆ. ನಾಝಲ್ ಕ್ಯಾವಿಟಿಯಿಂದ ಟ್ರೇಕಿಯಾ ಇರುತ್ತೆ, ಟ್ರೇಕಿಯಾದಲ್ಲಿ ನೋಡಿ ಫ್ಯಾರಿಂಗ್ಸ್ ಇರುತ್ತೆ, ಆಮೇಲೆ ಲಾರಿಂಗ್ಸ್ ಬರುತ್ತೆ. ಇಲ್ಲೊಂದು ಎಪಿಗ್ಲಾಟಿಸ್, ನಾನು ಡೈಜೆಸ್ಟನ್ ಹೇಳಬೇಕಾದ್ರೆ ಹೇಳ್ತಾ ಇದ್ದೆ, ಎಪಿಗ್ಲಾಟಿಸ್ ಇಟ್ಸ್ ಎ ಕ್ಯಾಪ್ ಲೈಕ್ ಲಿಡ್ ಲೈಕ್ ಸ್ಟ್ರಕ್ಚರ್ ವಿಟ್ ಅವಾಯ್ಡ್ಸ್ ದ ಎಂಟ್ರಿ ಆಫ್ ಫುಡ್ ಪಾರ್ಟಿಕಲ್ಸ್ ಇನ್ ಟು ದ ಲಂಗ್ಸ್. ಏನಪ್ಪ ಅಂತಂದರೆ, ಈ ಫ್ಯಾರಿಂಗ್ಸ್ ಇದೆಯಲ್ಲ, ಇಲ್ಲಿ ತೋರಿಸ್ತೀನಿ ಈ ಚಿತ್ರದಲ್ಲಿ, ಫ್ಯಾರಿಂಗ್ಸ್ ಇದೆಯಲ್ಲ ನೋಡಿರಿ, ಇಲ್ಲಿ ಎಪಿಗ್ಲಾಟಿಸ್ ಕೊಟ್ಟಿದ್ದಾರೆ ನೋಡಿರಿ, ಇಲ್ಲಿದೆ. ಈ ಫ್ಯಾರಿಂಗ್ಸ್ ಇಸ್ ದ ಸೇಮ್ ಪ್ಯಾಸೇಜ್ ಫಾರ್ ಬೋತ್ ಫುಡ್ ಆ್ಯಂಡ್ ಏರ್. ನೀವು ಉಸಿರಾಡಿದ್ರೂ ಅಲ್ಲೇ ಹೋಗುತ್ತೆ, ನೀವು ಊಟ ಮಾಡಿದ್ರು ಕೂಡ ಅಲ್ಲೇ ಹೋಗುತ್ತೆ. ಫ್ಯಾರಿಂಗ್ಸ್ ಇಸ್ ದ ಸೇಮ್ ಪ್ಯಾಸೇಜ್ ಲ್ಯಾರಿಂಗ್ಸ್, ಬಟ್ ಲ್ಯಾರಿಂಗ್ಸು ಲಂಗ್ಸಿಂದ ಕಂಟಿನ್ಯೂ ಆಗುತ್ತೆ. ಅಲ್ಲಿ ಲಂಗ್ಸ್ ಅಂದರೆ ಅಲ್ಲಿ ಗ್ಯಾಸ್ ಮಾತ್ರ ಹೋಗೋದು. ಸೊ ಈ ಫ್ಯಾರಿಂಗ್ಸಿಗೆ ಈಸೋಫೆಗಸ್ಸು ಕನೆಕ್ಟ್ ಆಗಿರುತ್ತೆ, ಮತ್ತು ಲಂಗ್ಸು ಕೂಡ ಕನೆಕ್ಟ್ ಆಗಿರುತ್ತೆ, ಅಂದರೆ ಲ್ಯಾರಿಂಗ್ಸ್ ಕೂಡ ಕನೆಕ್ಟ್ ಆಗಿರುತ್ತೆ. ಸೊ ನಾನು ಚಿತ್ರದಲ್ಲಿ ತೋರಿಸ್ತೀನಿ ನೋಡಿರಿ, ಇದು ಫ್ಯಾರಿಂಗ್ಸ್, ಓಕೆನಾ. ಇಲ್ಲಿ ಫುಡ್ಡು ಬರುತ್ತೆ, ಈ ಪ್ಯಾಸೇಜಲ್ಲಿ ಫುಡ್ಡು ಬರುತ್ತೆ, ಮತ್ತು ಈ ರೀತಿ ಇರುತ್ತೆ, ಓಕೆನಾ, ಈ ರೀತಿ ಇರುತ್ತೆ. ಸೊ ಫುಡ್ಡು ಬರುತ್ತೆ, ಈ ಸೇಮ್ ಪ್ಯಾಸೇಜ್, ನೀವು ಊಟ ಮಾಡಿದ್ದು ಇಲ್ಲೇ ಹೋಗುತ್ತೆ, ನೀವು ಉಸಿರಾಡಿದ್ದು ಇಲ್ಲೇ ಹೋಗುತ್ತೆ. ಹಾಗಾಗಿ ಇಲ್ಲಿ ಏನಿರುತ್ತಪ್ಪ ಅಂದರೆ ಒಂದು ಲಿಡ್ ಇರುತ್ತೆ, ಇಲ್ಲಿ ಕ್ಯಾಪ್ ಲೈಕ್ ಸ್ಟ್ರಕ್ಚರ್, ಎಲ್ಲಿಗೆ ಲಂಗ್ಸಿಗೆ, ಇದು ಲಂಗ್ಸಿಗೆ ಹೋಗೋದು, ಇದು ಲಂಗ್ಸ್, ಇದು ಸ್ಟಮಕ್ಗೆ ಹೋಗುವಂಥ ಪ್ಯಾಸೇಜ್ ಅಂದರೆ ಈಸೋಫೇಗಸ್, ಸ್ಟಮಕ್. ಸೊ ಇಲ್ಲೇನಾಗುತ್ತೆ ಅಂದರೆ ಈ ಲಿಡ್ ಇರೋದ್ರಿಂದ ಇದು ಎಪಿಗ್ಲಾಟಿಸ್, ಎಪಿಗ್ಲಾಟಿಸ್ ಇಸ್ ಎ ಕ್ಯಾಪ್. ಎಪಿಗ್ಲಾಟಿಸ್. ಸೊ ಇದೇನು ಮಾಡುತ್ತಪ್ಪ ಅಂದರೆ ಎಪಿಗ್ಲಾಟಿಸ್ಸು ಇದು ಫುಡ್ ಬರಬೇಕಾದ್ರೆ ಕ್ಲೋಸ್ ಆಗಿರುತ್ತೆ, ಅಂದರೆ ಫುಡ್ ಪಾಸ್ ಆಗಬೇಕಾದ್ರೆ ಈ ಭಾಗದಲ್ಲಿ, ಇಲ್ಲಿ ಫುಡ್ ಪಾಸ್ ಆಗ್ತಾ ಇದೆ ಅಂತ ಅಂದರೆ ಇಲ್ಲಿ ಫುಡ್ ಬರ್ತಾ ಇದೆ ಅಂದರೆ ಏನಾಗುತ್ತೆ, ಅದು ಕ್ಲೋಸ್ ಆಗುತ್ತೆ, ಗೊತ್ತಾಗತ್ತಾ, ಕ್ಲೋಸ್ ಆಗಿರುತ್ತೆ. ಹಾಗಾಗಿ ಫುಡ್ ಇದರೊಳಗಡೆ ಎಂಟರ್ ಆಗುವಂಥ ಚಾನ್ಸಸ್ ಇಲ್ಲ. ಅದೇ ಇಲ್ಲಿ ನಾವು ಉಸಿರಾಡ್ತಿದ್ದೀವಿ ಅಂತ ಅಂದರೆ ಅದು ಓಪನ್ ಇರುತ್ತೆ, ಎಪಿಗ್ಲಾಟಿಸ್ ಓಪನ್ ಇರುತ್ತೆ, ಗೊತ್ತಾಗುತ್ತೆ, ದಟ್ ಈಸ್ ದ ಫಂಕ್ಷನ್ ಆಫ್ ಎಪಿಗ್ಲಾಟಿಸ್. ಸೊ ಫ್ಯಾರಿಂಗ್, ಇಲ್ಲಿ ಲ್ಯಾರಿಂಗ್ಸ್ ಇದೆ, ಇದು ಲ್ಯಾರಿಂಗ್ಸ್. ಸೊ ಲ್ಯಾರಿಂಗ್ಸ್ ಅದು ಗೊತ್ತಾಗತ್ತಲ್ವಾ. ಸೊ ಫುಡ್ ಎಂಟರ್ ಆಗೋದಕ್ಕೆ, ಫುಡ್ ಮತ್ತು ಏರ್ ಬರೋದಕ್ಕೆ ಒಂದೇ ಜಾಗ ಅದು ಫ್ಯಾರಿಂಗ್ಸ್. ಆದರೆ ಅದನ್ನು ಫುಡ್ ಹೋಗೋ ಜಾಗದಲ್ಲಿ ಈಸೋಫೇಗಸ್ ಕಂಟಿನ್ಯೂ ಆಗೋವಲ್ಲಿ, ಮತ್ತು ಲ್ಯಾರಿಂಗ್ಸ್ ಕಂಟಿನ್ಯೂ ಅಂದರೆ ಲಂಗ್ಸ್ ಹೋಗೋ ಜಾಗದಲ್ಲಿ ಒಂದು ಲಿಡ್ ಇದೆ, ಎರಡು ಬೇರೆ ಬೇರೆ ದಾರಿ, ಅಲ್ಲಿ ಲಿಡ್ ಇದೆ ಅಂದರೆ ಕ್ಯಾಪ್ ಇದೆ, ಅದು ಫುಡ್ ಹೋಗೋದನ್ನು ತಡೆಯುತ್ತೆ. ನೀವು ಅಕಸ್ಮಾತ್ ಮಾತಾಡುವಾಗ ಊಟ ಮಾಡ್ತಾಯಿದ್ರೆ ಅಥವಾ ಮಿಸ್ ಆಗಿ ನಿಮ್ಮ ಗಾಳಿನೂ ತೊಗೊಂಡು ಊಟನೂ ಮಾಡಿದರೆ ಮಿಸ್ ಆಗಿ ಎಪಿಗ್ಲಾಟಿಸ್ ಓಪನ್ ಆಗಿಬಿಟ್ಟಿರುತ್ತೆ, ಅನ್ನದ ಕಾಳುಗಳು ನೀವೇನು ತಿಂದಿರ್ತೀರೋ ಅದು ಲಂಗ್ಸ್ ಒಳಗಡೆ ಎಂಟರ್ ಆಗಿಬಿಡುತ್ತೆ. ಆವಾಗ ನಿಮಗೆ ಕೆಮ್ಮು ಬರೋದಕ್ಕೆ ಶುರುವಾಗುತ್ತೆ, ಕೆಮ್ಮು ಬಂದು ಆ ಅನ್ನದ ಕಾಳನ್ನು ಅದು ಹೊರಗೆ ಹಾಕೋ ತನಕ ಕೆಮ್ಮು ಬರ್ತಾನೆ ಇರುತ್ತೆ ನಿಮಗೆ. ಸೊ ಹಾಗಾಗಿ ಊಟ ಮಾಡುವಾಗ ಜಾಸ್ತಿ ಮಾತಾಡ್ದೇ ಊಟ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅರ್ಥ ಆಗಿದೆ ಅಲ್ವಾ, ಸೊ ಎಪಿಗ್ಲಾಟಿಸ್. ಸೊ ಫುಡ್ ಏನಾಗುತ್ತೆ, ಇಲ್ಲಿ ಎಂಟರ್ ಆಗುತ್ತೆ, ಎಂಟರ್ ಆಗಿ ಎಪಿಗ್ಲಾಟಿಸ್ನ ಮುಖಾಂತರ ಬರುತ್ತೆ. ಇಲ್ಲಿ ಟ್ರೇಕಿಯಾ ಅಂತ ಇದೆ. ಸೊ ಈ ಟ್ರೇಕಿಯಾ ನೋಡಿರಿ, ರಿಂಗ್ ಲೈಕ್ ಸ್ಟ್ರಕ್ಚರ್, ಸೊ ಸಿ ಲೈಕ್ ಕಾರ್ಟಿಲೇಜ್, ಈ ರೀತಿ ಇರುತ್ತೆ ಟ್ರೇಕಿಯಾ. ನೀವು ರಿಂಗ್ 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 ಇರುತ್ತೆ, ನೀವು ಯಾವುದಾದ್ರು ಅನಿಮಲ್ನ ಅಂದರೆ
ಅನಿಮಲ್ನ ಅನಿಮಲಲ್ಲಿ ನೋಡಿರ್ಬೋದು, ರಿಂಗ್ ರಿಂಗ್ ಲೈಕ್ ಸ್ಟ್ರಕ್ಚರ್ ಇರುತ್ತೆ, ಅದು ಏನು ಮಾಡುತ್ತಪ್ಪ ಅಂದರೆ ಇಟ್ ಅವಾಯ್ಡ್ಸ್ ದ ಕೊಲ್ಯಾಪ್ಸಿಂಗ್ ಆಫ್ ದ ಟ್ರೇಕಿಯಾ. ಅಂದರೆ ಪೈಪ್ ಏನಾಗ್ಬಿಡತ್ತೆ, ಹಿಚ್ಕೊಂಡು ಹೋಗ್ಬಿಡತ್ತೆ ಅದು ಟ್ರೇಕಿ ಇರಲಿ, ರಿಂಗ್ ರಿಂಗ್ ಇರಲಿಲ್ಲ ಅಂದರೆ, ಸುಮ್ಮನೆ ಬರೀ ಮಸಲ್ಸ್ ಇತ್ತು ಅಂದಿದ್ರೆ ಅದೇನಾಗುತ್ತೆ, ಹಿಚ್ಕಿ ಅಂಟ್ಕೊಂಡ್ಬಿಡತ್ತೆ, ಅವಾಗ ಗ್ಯಾಸ್ ಮೂವ್ ಆಗೋದು ಕಷ್ಟ ಆಗುತ್ತೆ. ಸೊ ಇಲ್ಲೇನಾಗುತ್ತೆ, ಅದು ಟ್ರೇಕಿಯ ಇರೋದ್ರಿಂದ ಆ ರೀತಿ ಆಗಲ್ಲ, ಇಟ್ ಅವಾಯ್ಡ್ಸ್ ದ ಕೊಲ್ಯಾಪ್ಸಿಂಗ್. ಸೊ ಇಲ್ಲಿದೆ ನೋಡಿರಿ, ಟ್ರೇಕಿಯಾ ಹ್ಯಾಸ್ ದ ರಿಂಗ್ ಲೈಕ್ ಕಾರ್ಟಿಲೇಜ್ ವಿಚ್ ಪ್ರಿವೆಂಟ್ಸ್ ಇಟ್ ಫ್ರಮ್ ಕೊಲ್ಯಾಪ್ಸಿಂಗ್ ವೆನ್ ದೇರ್ ಇಸ್ ನೋ ಏರ್ ಇನ್ ದ ಟ್ರೇಕಿಯಾ. ಏರ್ ಇಲ್ಲದೆ ಇದ್ದಾಗ ಅದೇನಾಗುತ್ತೆ, ಅಂಟ್ಕೊಂಡು ಕೊಲ್ಯಾಪ್ಸ್ ಆಗೋದನ್ನು ಅಂದರೆ ಮಡ್ಚ್ಕೊಳೋದನ್ನು ತಪ್ಪಿಸುತ್ತೆ, ರಿಂಗ್ ಲೈಕ್ ಕಾರ್ಟಿಲೇಜ್ ಇರುತ್ತೆ. ಇಲ್ಲಿ ಕಾಣಿಸ್ತದೆ ನೋಡಿರಿ, ರಿಂಗ್ ಲೈಕ್ ಕಾರ್ಟಿಲೇಜ್, ಇದು ಟ್ರೇಕಿಯಾದಲ್ಲಿರುತ್ತೆ. ಸೊ ಆಮೇಲೆ ಬ್ರಾಂಕೈ ಡಿವೈಡ್ ಇಂಟು ಟೂ ಸ್ಮಾಲರ್ ಟ್ಯೂಬ್ಸ್ ಕಾಲ್ಡ್ ಬ್ರಾಂಕ್ಯೂಲ್ಸ್. ಟೂ ಸ್ಮಾಲರ್ ಟ್ಯೂಬ್ ಆಗಿ ಡಿವೈಡ್ ಆಗಿರುತ್ತೆ ಇಲ್ಲಿ, ಅದನ್ನು ನಾವೇನಂತ ಕರಿತೀವಿ, ಬ್ರಾಂಕ್ಯೂಲ್ಸ್ ಅಂತ ಕರಿತೀವಿ. ಅಟ್ ದ ಎಂಡ್ ಆಫ್ ಎಂಡ್ ಇನ್ ದ ಟಿನ್ನಿ ಏರ್ ಸ್ಯಾಕ್ ಕಾಲ್ಡ್ ಆಲ್ವಿಯೋಲೈ. ಟಿನ್ನಿ ಏರ್ ಸ್ಯಾಕ್ಸ್ ಇಲ್ಲಿ ನೋಡಿರಿ, ಏರ್ ಟ್ಯೂಬ್ಸ್ಗಳಿರುತ್ತೆ, ಇವುಗಳನ್ನ ನಾವು ಆಲ್ವಿಯೋಲೈ ಅಂತ ಕರಿತೀವಿ, ಟಿನ್ನಿ ಏರ್ ಸ್ಯಾಕ್ಸ್. ಸೊ ಇಲ್ಲೇ ಬ್ಲಡ್ ವೆಸಲ್ಸ್ಗಳು ನೋಡಿರಿ, ಇಲ್ಲಿ ಬ್ಲಡ್ ವೆಸಲ್ಸ್ಗಳು ಕನೆಕ್ಟ್ ಆಗಿರುತ್ತೆ. ಇಲ್ಲಿ ಏನಾಗುತ್ತೆ, ಬ್ಲಡ್ ಎಕ್ಸ್ಚೇಂಜ್ ಆಗುತ್ತೆ. ಬ್ಲಡ್ ಎಕ್ಸ್ಚೇಂಜ್ ನಥಿಂಗ್ ಬಟ್ ಗ್ಯಾಸ್ ಎಕ್ಸ್ಚೇಂಜ್ ಆಗುತ್ತೆ. ಇಲ್ಲಿ ನಾವು ಇದ್ರ ಬಗ್ಗೆ ಹಾರ್ಟ್ ಬಗ್ಗೆ ಬಂದಾಗ ಮತ್ತೆ ಮಾತಾಡ್ತೀವಿ, ನೆಕ್ಸ್ಟ್ ಮಾತಾಡ್ತೀನಿ ಇದ್ರ ಬಗ್ಗೆ, ಮತ್ತೆ ಕಂಟಿನ್ಯೂ ಮಾಡ್ತೀನಿ ಇದನ್ನೇ. ಬಟ್ ಈಗ ಇಷ್ಟು ಮಾತ್ರ ತಿಳ್ಕೊಂಡಿರ್ರಿ. ಇಲ್ಲಿ ಏನಾಗುತ್ತಪ್ಪ ಅಂದರೆ, ನಮ್ಮ ಹಾರ್ಟಿಂದ ಬ್ಲಡ್ ಬರುತ್ತೆ, ಡಿಆಕ್ಸಿನೇಟೆಡ್ ಬ್ಲಡ್ ಅಂದರೆ ಕಾರ್ಬನ್ ಡೈಆಕ್ಸೈಡ್ ಇರುವಂಥ ಬ್ಲಡ್ಡನ್ನು ಬ್ಲಡ್ ಬರುತ್ತೆ. ಆ ಬ್ಲಡ್ಡಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಈ ಆಲ್ವಿಯೋಲೈ ತಗೊಂಡು ಏನು ಮಾಡುತ್ತೆ, ಬ್ಲಡ್ಡಿಗೆ ಇದು ಉಸಿರಾಡಿರುತ್ತಲ್ಲ ಗಾಳಿ, ಇಲ್ಲಿಂದ ಹೋಗಿರುತ್ತಲ್ಲ ಇಲ್ಲಿಗೆ, ಈ ಗಾಳಿಯನ್ನು ಅದಕ್ಕೆ ಕೊಡುತ್ತೆ ಅಂದರೆ ಆಕ್ಸಿಜನನ್ನು ಕೊಡುತ್ತೆ, ಆಕ್ಸಿಜನ್ ತೊಗೊಂಡು ಮತ್ತೆ ಹೋಗುತ್ತೆ, ಮತ್ತೆ ಕಾರ್ಬನ್ ಡೈಆಕ್ಸೈಡ್ ತೊಗೊಂಡು ಅದೇ ಬ್ಲಡ್ ಬರುತ್ತೆ, ಕಾರ್ಬನ್ ಡೈಆಕ್ಸೈಡ್ ಇಸ್ಕೊಳತ್ತೆ, ಆಕ್ಸಿಜನ್ನ ಕೊಡುತ್ತೆ. ದಟ್ ಈಸ್ ದ ಫಂಕ್ಷನ್ ಆಫ್ ದಿಸ್ ಆಲ್ವಿಯೋಲೈ. ಗೊತ್ತಾಗತ್ತೆ, ಇಲ್ಲಿದೆ ನೋಡಿರಿ ಆಲ್ವಿಯೋಲೈ, ಗೊತ್ತಾಗತ್ತಾ. ಸೊ ಟೇಕ್ ದನ್ ದ ಕ್ವೆಶನ್, ವಾಟ್ ಈಸ್ ಆಲ್ವಿಯೋಲೈ? ಸೊ ಆಲ್ವಿಯೋಲೈ ಆ್ಯಂಡ್ ರೈಟ್ ಇಟ್ಸ್ ಫಂಕ್ಷನ್. ವಾಟ್ ಈಸ್ ಆಲ್ವಿಯೋಲೈ, ರೈಟ್ ಇಟ್ಸ್ ಫಂಕ್ಷನ್. ಆಲ್ವಿಯೋಲೈ ಈಸ್ ಸಪ್ಲೈಡ್ ದ ಬ್ಲಡ್ ವಿತ್ ದ ಸಪ್ಲೈಡ್ ವಿತ್ ಬ್ಲಡ್ ವೆಸಲ್ಸ್ ಥ್ರೂ ವಿಚ್ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್ ಟೇಕ್ಸ್ ಪ್ಲೇಸ್. ಆಲ್ವಿಯೋಲೈ ಹೆಲ್ಪ್ಸ್ ಇನ್ ಹೆಲ್ಪ್ಸ್ ಟು ಇನ್ಕ್ರೀಸ್ ದ ಸರ್ಫೇಸ್ ಏರಿಯಾ ಫಾರ್ ಎಕ್ಸ್ಚೇಂಜ್ ದ ಎಕ್ಸ್ಚೇಂಜ್ ಆಫ್ ಗ್ಯಾಸಸ್. ಅದು ಈ ರೀತಿ ಬಲೂನ್ ಥರ ಇರೋದ್ರಿಂದ ಅದರ ಏರಿಯಾ ಜಾಸ್ತಿ ಆಗುತ್ತೆ, ಆವಾಗ ಜಾಸ್ತಿ ಗ್ಯಾಸ್ ಎಕ್ಸ್ಚೇಂಜ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಟೇಕ್ ಯು ಅನದರ್ ಕ್ವೆಶನ್, ವಾಟ್ ಈಸ್ ರಿಂಗ್ ಆಫ್ ಕಾರ್ಟಿಲೇಜ್? ವಾಟ್ ಈಸ್ ರಿಂಗ್ ಆಫ್ ಕಾರ್ಟಿಲೇಜ್, ರೈಟ್ ಇಟ್ಸ್ ಫಂಕ್ಷನ್. ವಾಟ್ ಈಸ್ ರಿಂಗ್ ಆಫ್ ಕಾರ್ಟಿಲೇಜ್, ರೈಟ್ ಇಟ್ಸ್ ಫಂಕ್ಷನ್. ಸೊ ದಿಸ್ ಈಸ್ ಏನು, ಗ್ಯಾಸ್ ಎಕ್ಸ್ಚೇಂಜ್ ಆಗುತ್ತೆ ಆಲ್ವಿಯೋಲೈಯಲ್ಲಿ. ಇಷ್ಟು ಪಾರ್ಟ್ಸ್ ಇದೆ, ಅದು ಹೇಗೆ ಕೆಲಸ ಮಾಡುತ್ತೆ ಅಂತ ಕಲ್ತ್ಕೊಂಡ್ವಿ. ಹೇಗೆ ಗ್ಯಾಸ್ ಎಕ್ಸ್ಚೇಂಜ್ ಆಗುತ್ತೆ, ಆಲ್ವಿಯೋಲೈ ಅಂತ ಇದೆಯಲ್ಲ ಈ ಚಿತ್ರದಲ್ಲಿ ಕಾಣಿಸ್ತಾ ಇದೆಯಲ್ವ ನಿಮಗೆ, ಇಲ್ಲಿ ಗ್ಯಾಸ್ ಎಕ್ಸ್ಚೇಂಜ್ ಆಗುತ್ತೆ. ಅಂದರೆ ಆಕ್ಸಿಜನ್ನ ಇದು ಕೊಟ್ಟು ಕಾರ್ಬನ್ ಡೈಆಕ್ಸೈಡ್ನ ಇಸ್ಕೊಳತ್ತೆ. ಬ್ಲಡ್ ವೆಸಲ್ಸ್ಗಳು ಕನೆಕ್ಟ್ ಆಗಿದೆ, ಆ ಬ್ಲಡ್ ವೆಸಲ್ಸಲ್ಲಿ ಬ್ಲಡ್ಡಲ್ಲಿ ಆಕ್ಸಿಜನ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಇರುವಂಥ ಬ್ಲಡ್ ಇದೆ. ಕಾರ್ಬನ್ ಡೈಆಕ್ಸೈಡ್ ಇದ್ದರೆ ತಗೊಂಡು ಆಕ್ಸಿಜನನ್ನು ಆ ಬ್ಲಡ್ಡಿಗೆ ಫಿಲಪ್ ಮಾಡಿ ಕಳಿಸುತ್ತೆ. ಗೊತ್ತಾ, ಒಂಥರ ಲಾರಿ ಇದ್ದಂಗೆ ಬ್ಲಡ್ ಲಾರಿಲಿ ಲೋಡ್ ಆಕ್ಸಿಜನ್ ಕಾರ್ಬನ್ ಅದು ಎಲ್ಲ ಸೆಲ್ಸಲ್ಲಿ ರಿಲೀಸ್ ಆಗಿ, ನಾವು ರೆಸ್ಪಿರೇಷನ್ ಓದಿದ್ವಲ್ಲ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಆಗುತ್ತೆ ಅಂತ, ಆಗ ರಿಲೀಸ್ ಆಗಿರುವಂಥ ಕಾರ್ಬನ್ ಡೈಆಕ್ಸೈಡ್ನ ತೊಗೊಂಡು ಬಂದು ಅದು ಇಲ್ಲಿ ಕೊಡುತ್ತೆ, ಅನ್ಲೋಡ್ ಮಾಡುತ್ತೆ ಆಲ್ವಿಯೋಲೈಗೆ. ಆಲ್ವಿಯೋಲೈ ಇರುವಂಥ ಕಾರ್ಬನ್ ಆಕ್ಸಿಜನ್ ಅದು ಲೋಡ್ ಮಾಡಿ ಮತ್ತೆ ಕಳಿಸುತ್ತೆ. ಆ ಥರ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಟ್ ಇಸ್ ಟು ರೆಸ್ಪಿರೇಷನ್ ಇನ್ ಹ್ಯೂಮನ್ ಬೀಯಿಂಗ್ಸ್. ಸೊ ಮೆಕಾನಿಸಮ್ ನಿಮ್ಗೆ ಗೊತ್ತಾ ಇದೆ, ಏರ್ನ ತಗೊಳೋದು ಮತ್ತು ಬ್ರೀತಿಂಗ್ ಇನ್ ಅಂದರೆ ನಾವು ಗಾಳಿಯನ್ನು ಒಳಗಡೆ ತಗೊಂಡು, ನೀವು ಹೇಳ್ತಿದ್ರಲ್ಲ ಬ್ರೀತಿಂಗ್ ಬ್ರೀತಿಂಗ್ ಅಂತ. ಸೊ ಗಾಳಿಯನ್ನು ಒಳಗಡೆ ತಗೊಂಡಾಗ ಏನಾಗುತ್ತೆ ಇಲ್ಲಿ ನೋಡಿರಿ. ಸೊ ಇಲ್ಲಿ ಗಾಳಿಯನ್ನು ಒಳಗಡೆ ತಗೊಂಡಾಗ ಡಯಾಫ್ರಾಗಮ್ ಅಂತ ಒಂದಿರುತ್ತೆ ಕೆಳಗಡೆ. ಇಟ್ ಡಯಾಫ್ರಾಗಮ್ ಇಸ್ ಅ ವಾಲ್ ವಿಚ್ ಸಪ್ರೇಟ್ಸ್ ದ ಲಂಗ್ಸ್ ಆ್ಯಂಡ್ ಸ್ಟಮಕ್. ಲಂಗ್ಸ್ ಮತ್ತು ಸ್ಟಮಕನ್ನು ಸಪ್ರೇಟ್ ಮಾಡುವಂಥ ಒಂದು ವಾಲ್ ಇಲ್ಲಿ ಕಾಣಿಸ್ತದೆ ಅಲ್ವ, ಅದು ನೋಡಿರಿ ಡಯಾಫ್ರಾಗಮ್ ಕಾಂಟ್ರ್ಯಾಕ್ಟ್ ಆಗುತ್ತೆ. ಕಾಂಟ್ರ್ಯಾಕ್ಟ್ ಆಗುತ್ತೆ ಯಾವಾಗ, ಗಾಳಿಯನ್ನು ತಗೊಂಡಾಗ. ಅಂದರೆ ಲಂಗ್ಸ್ ಮುಂದೆ ಬರುತ್ತೆ, ನೀವು ಗಾಳಿಯನ್ನು ಒಳಗಡೆ ತಗೊಳ್ರಿ ಅಂತ ತಗೊಳ್ರಿ ಒಳಗಡೆ. ಸೊ ಅವಾಗ ಲಂಗ್ಸ್ ಮುಂದೆ ಬಂದಂಗೆ ಆಗುತ್ತೆ, ಅಂದರೆ ಗಾಳಿ ತುಂಬ್ಕೊಳತ್ತೆ ಲಂಗ್ಸ್ ತುಂಬ. ಸೊ ಅವಾಗ ಡಯಾಫ್ರಾಗಮ್ ಏನಾಗುತ್ತೆ, ಕಾಂಟ್ರ್ಯಾಕ್ಟ್ ಆಗುತ್ತೆ. ಇಲ್ಲಿ ನೋಡಿರಿ ಗಾಳಿಯನ್ನು ಗಾಳಿಯನ್ನು ಹೊರಗಡೆ ಬಿಟ್ಟಾಗ, ಬ್ರೀತ್ ಔಟ್ ಮಾಡಿದಾಗ ಏನಾಗುತ್ತೆ, ಲಂಗ್ಸ್ ಹಿಂಗಾಗಿದೆ ನೋಡಿರಿ. ಡಯಾಫ್ರಾಗಮ್ ಯಾವ ರೀತಿ ಆಗಿದೆ ನೋಡಿರಿ, ಅಂದರೆ ರಿಲ್ಯಾಕ್ಸ್ ಆಗುತ್ತೆ, ಅಂದರೆ ಒಳಗಡೆ ಹೋಗುತ್ತೆ, ಅಪ್ವರ್ಡ್ ಮೂಮೆಂಟ್ ಆಗುತ್ತೆ. ಸೊ ದಿಸ್ ಇಸ್ ದ ಮೆಕಾನಿಸಮ್ ಎಕ್ಸ್ಪ್ಯಾಂಡ್ ಆ್ಯಂಡ್ ರಿಲ್ಯಾಕ್ಸೇಷನ್ ಆಫ್ ಡಯಾಫ್ರಾಗಮ್. ಗೊತ್ತಾಗತ್ತಾ, ಅದರದ್ದು ನಾವು ಒಂದು ಮಾಡೆಲ್ ಮಾಡೋದು ಹೇಗೆ ಅಂತ ಅವ್ರು ತೋರಿಸಿದ್ದಾರೆ ಈ ಚಿತ್ರದಲ್ಲಿ. ಸೊ ದಿಸ್ ಇಸ್ ದ ಮೆಕಾನಿಸಮ್ ಫಾರ್ ಬ್ರೀತಿಂಗ್, ಏರ್ ಎಂಟರ್ ಆಗೋದು ಮತ್ತು ಏರ್ ಔಟ್ ಆಗೋದು. ಸೊ ದಿಸ್ ಇಸ್ ಅಬೌಟ್ ದ
ಬ್ರೀತಿಂಗ್ ವಿ ವರ್ ಸ್ಟಡಿಡ್ ದಿಸ್ ಇಸ್ ಕಾಮನ್ ಫಾರ್ ಪ್ಲ್ಯಾಂಟ್ ಆ್ಯಂಡ್ ಅನಿಮಲ್ಸ್. ನಾನು ಮೊನ್ನೆ ಹೇಳಿದೆ ಇದು ಪ್ಲ್ಯಾಂಟಲ್ಲೂ ಕೂಡ ಲಂಗ್ಸ್ ಇರಲ್ಲ ಅಷ್ಟೇ, ಅಲ್ಲಿ ಸ್ಟೊಮ್ಯಾಟೊ ಇರುತ್ತೆ, ಸ್ಟೊಮ್ಯಾಟೊ ಮುಖಾಂತರ ಆಕ್ಸಿಜನ್ನ ತೊಗೊಳತ್ತೆ, ಆಕ್ಸಿಜನ್ ತೊಗೊಂಡು ಫುಡ್ ಪ್ರಿಪೇರ್ ಆಗಿರುತ್ತೆ, ಅದರಿಂದ ಗ್ಲೂಕೋಸ್ ಇರುತ್ತೆ, ಫುಡ್ ನಥಿಂಗ್ ಬಟ್ ಗ್ಲೂಕೋಸ್ ಅಥವಾ ಸ್ಟಾರ್ಚ್. ಅದೇನು ಮಾಡುತ್ತೆ, ಅದನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡ್ನ ರಿಲೀಸ್ ಮಾಡುತ್ತೆ ಪ್ಲ್ಯಾಂಟ್ ಮೈಟೊಕಾಂಡ್ರಿಯದಲ್ಲಿ. ಗೊತ್ತಾಗುತ್ತೆ ಪ್ಲ್ಯಾಂಟ್ಗೂ ಹೇಗೆ ಅನಿಮಲ್ಸ್ ಕೇಕ್ ಸಲ್ಲಿದೆಯೋ ಹಾಗೆ ಪ್ಲ್ಯಾಂಟ್ ಸೆಲ್ಸ್ ಇರುತ್ತೆ, ಅನಿಮಲ್ಸಲ್ಲಿ ಹೇಗೆ ಮೈಟೊಕಾಂಡ್ರಿ ಇದೆಯೋ ಹಾಗೆ ಪ್ಲ್ಯಾಂಟ್ ಸೆಲ್ಲಲ್ಲೂ ಮೈಟೊಕಾಂಡ್ರಿ ಇರುತ್ತೆ. ಮೈಟೊಕಾಂಡ್ರಿ ಇಸ್ ದ ಪವರ್ ಹೌಸ್ ಆಫ್ ದ ಸೆಲ್. ಸೊ ಅಲ್ಲಿ ಎನರ್ಜಿ ರಿಲೀಸ್ ಆಗುತ್ತೆ, ರಿಲೀಸ್ ಆಗಿರೋಂಥ ಎನರ್ಜಿಯನ್ನು ಪ್ಲ್ಯಾಂಟ್ ಯೂಸ್ ಮಾಡ್ಕೊಳತ್ತೆ, ಹಾಗೆಯೇ ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡುತ್ತೆ, ಕಾರ್ಬನ್ ಡೈಆಕ್ಸೈಡ್ನ ಪ್ಲ್ಯಾಂಟ್ ಬಾಡಿಯಿಂದ ಹೊರಗಡೆ ಬಿಡುತ್ತೆ, ಅಥವಾ ಅದನ್ನು ಫೋಟೋಸಿಂಥೆಸಿಸ್ಗೂ ಕೂಡ ಹಾಗೆಯೇ ಯೂಸ್ ಮಾಡ್ಕೊಬೋದು. ಗೊತ್ತಾಗತ್ತಾ, ಕನ್ಫ್ಯೂಸ್ ಆಗಬಾರ್ದು. ಪ್ಲ್ಯಾಂಟ್ ಆಕ್ಸಿಜನನ್ನು ಯೂಸ್ ಮಾಡ್ಕೊಳತ್ತೆ ಯಾವುದಕ್ಕೆ, ರೆಸ್ಪಿರೇಷನ್ಗೆ. ಪ್ಲ್ಯಾಂಟ್ ಕಾರ್ಬನ್ ಡೈಆಕ್ಸೈಡ್ನ ಯೂಸ್ ಮಾಡ್ಕೊಳತ್ತೆ ಯಾವುದಕ್ಕೆ, ಫೋಟೋಸಿಂಥೆಸಿಸ್ಗೆ. ಸೊ ರೆಸ್ಪಿರೇಷನ್ ಸೇಮ್ ಫಾರ್ ಬೋತ್ ಪ್ಲ್ಯಾಂಟ್ ಆ್ಯಂಡ್ ಅನಿಮಲ್. ಗೊತ್ತಾಗತ್ತಾ, ನಾವು ಹೇಗೆ ಆಕ್ಸಿಜನ್ ತೊಗೊಂಡು ಕಾರ್ಬನ್ ಡೈಆಕ್ಸೈಡ್ ರಿಲೀಸ್ ಮಾಡ್ತೀವೋ ಫಾರ್ ರೆಸ್ಪಿರೇಷನ್, ಆ್ಯಂಡ್ ಆಸ್ ದ ಸೇಮ್ ಆ್ಯಸ್ ಅನಿಮಲ್ ಪ್ಲ್ಯಾಂಟ್ಸ್ ಆಲ್ಸೋ ರಿಲೀಸಸ್ ಕಾರ್ಬನ್ ಡೈಆಕ್ಸೈಡ್ ಆ್ಯಂಡ್ ಟೇಕ್ಸ್ ದ ಆಕ್ಸಿಜನ್ ಫಾರ್ ರೆಸ್ಪಿರೇಷನ್. ಅಂಡರ್ಸ್ಟುಡ್? ಐ ಥಿಂಕ್ ಯು ಆರ್ ಆಲ್ ಅಂಡರ್ಸ್ಟ್ಯಾಂಡಿಂಗ್ ಆ್ಯಂಡ್ ಅಂಡರ್ಸ್ಟುಡ್ ಮೈ ಲೆಸನ್. ಸೊ ದಿಸ್ ಕಂಪ್ಲೀಟ್ಸ್ ದ ರೆಸ್ಪಿರೇಷನ್. ಇನ್ ದ ನೆಕ್ಸ್ಟ್ ಕ್ಲಾಸ್ ವಿಲ್ ಡಿಸ್ಕಸ್ ಅನದರ್ ಒನ್ ಇಂಪಾರ್ಟೆಂಟ್ ಲೈಫ್ ಪ್ರೋಸೆಸ್ ಇನ್ ದ ಲಿವಿಂಗ್ ಆರ್ಗ್ಯಾನಿಸಮ್ಸ್, ದಟ್ ಈಸ್ ಟ್ರಾನ್ಸ್ಪೋರ್ಟೇಷನ್. ದಟ್ ಮೀನ್ಸ್ ದ ಮೆಟೀರಿಯಲ್ಸ್ ಶುಡ್ ಬಿ ಟ್ರಾನ್ಸ್ಪೋರ್ಟ್ ಫ್ರಮ್ ಒನ್ ಪಾರ್ಟ್ ಆಫ್ ದ ಬಾಡಿ ಟು ಅನದರ್ ಪಾರ್ಟ್. ಸೊ ಹೌ ದ ಟ್ರಾನ್ಸ್ಪೋರ್ಟೇಷನ್ ಟೇಕ್ಸ್ ಪ್ಲೇಸ್ ಇನ್ ದ ಹ್ಯೂಮನ್ ಬಾಡಿ, ದಟ್ ಒನ್ ವಿ ವಿಲ್ ಡಿಸ್ಕಸ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಥ್ಯಾಂಕ್ ಯು. ಆ್ಯಂಡ್ ಯು ಆಫ್ಟರ್ ವಾಚಿಂಗ್ ದಿಸ್ ಕ್ಲಾಸ್ ಯು ಕ್ಯಾನ್ ಸಬ್ಸ್ಕ್ರೈಬ್ ಇನ್ ದ ಯೂಟ್ಯೂಬ್ ಚಾನಲ್, ಸೊ ಯು ಕ್ಯಾನ್ ಗೆಟ್ ದ ರೆಗ್ಯುಲರ್ ವೀಡಿಯೋಸ್. ಥ್ಯಾಂಕ್ ಯು.